ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಐ ಎಸ್ ಕನ್ನಡ ವಾಹಿನಿ. ನಿನ್ನೆ ಅನಿವಾರ್ಯ ಕಾರಣಗಳಿಂದ ವಿಡಿಯೋವನ್ನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಪ್ರಶ್ನೆಯನ್ನು ಹಾಕೋಕ್ಕಾಗಿಲ್ಲ. ಇವತ್ತು ಪುನಃ ಪ್ರಾರಂಭ ಮಾಡ್ತಾ ಇದ್ದೀವಿ. ಇಂದಿನ ಪರಿಸರದ ಪ್ರಶ್ನೆ ಈ ರೀತಿಯಾಗಿದೆ. ಪರಿಸರಕ್ಕೆ ಸಂಬಂಧಿಸಿದ ಸುಪ್ರೀಂ ಕೋರ್ಟಿನ ಪ್ರಮುಖ ತೀರ್ಪುಗಳನ್ನು ಪರಿಗಣಿಸಿ ಅಂತ ಕೊಟ್ಟಿದ್ದೀವಿ. ಅದರಲ್ಲಿ ಮೂರು ಇಂಪಾರ್ಟೆಂಟ್ ತೀರ್ಪುಗಳನ್ನು ಕೊಟ್ಟಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಥ ಘಟನೆಯನ್ನು ಕೊಟ್ಟಿದ್ದೀವಿ, ಹೇಗೆ ಏನು ಯಾವ ಥರ ಅಂತ ನೋಡಿ. ಮೊದಲನೇದಾಗಿ ತರುಣ್ ಸಿಂಗ್ ವರ್ಸಸ್ ಭಾರತ್ ಸರ್ಕಾರ್, ಭೂಪಾಲ್ ಅನಿಲ ದುರಂತ, ಎಸ್ ಜಗನ್ನಾಥ್ ವರ್ಸಸ್ ಭಾರತ್ ಸರ್ಕಾರ ಕರಾವಳಿಯ ನಿರ್ವಹಣೆ, ಮೂರನೇ ಎಂ ಸಿ ಮೆಹ್ತಾ ವರ್ಸಸ್ ಭಾರತ್ ಸರ್ಕಾರ್ ದೆಹಲಿ ಕೈಗಾರಿಕಾ ಮಾಲಿನ್ಯ. ತಮಗೆಲ್ಲ ತಿಳಿದಿದೆ, ಇತ್ತೀಚೆಗೆ ಈ ಪರಿಸರ ಹೇಳುವಂಥ ವಿಷಯ ನ್ಯಾಯಾಲಯದಲ್ಲಿ ಅಥವಾ ನ್ಯಾಯಶಾಸ್ತ್ರದಲ್ಲಿ ತುಂಬ ಹೊಸ ವಿದ್ಯಮಾನ. ಇದಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ಪ್ರಕರಣಗಳು ದೇಶದ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇದ್ದೀವಿ. ಜೊತೆಗೆ ಸರ್ಕಾರ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಸಂವಿಧಾನಕ್ಕೆ ಅನುಗುಣವಾಗಿ, ಅಂದರೆ ವಿಧಿ 48A ಅನುಗುಣವಾಗಿ ಸಾಕಷ್ಟು ಕಾಯ್ದೆ, ಕಾನೂನು, ರೂಲ್ಸ್ಗಳು, ರೆಗ್ಯುಲೇಷನ್ಗಳನ್ನು ಸಹ ಮಾಡಿದೆ. ಅದೇ ರೀತಿ 2010 ಹಸಿರು ನ್ಯಾಯಮಂಡಳಿ, ಗ್ರೀನ್ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಹೇಳುವಂಥ ವಿಶೇಷವಾದ ನ್ಯಾಯಮಂಡಳಿಯನ್ನು ಸ್ಥಾಪನೆ ಮಾಡಿ ಪರಿಸರಕ್ಕೆ ಸಂಬಂಧಿಸಿದಂಥ ಅನೇಕ ವಿವಾದಗಳನ್ನು ಇಲ್ಲಿಗೆ ಸಲ್ಲಿಸುವಂತೆ ಮಾಡಿದೆ. ಅಂದರೆ ಅದರ ಮಹತ್ವ ಆ ಥರ ಆಗಿದೆ ಅಂತ ಹೇಳ್ಬೋದು. ಇನ್ನು ನಾವು ಒಂದೊಂದೇ ಆಗಿ ನೋಡ್ತಾ ಬರೋಣ. ಮೊದಲನೇದಾಗಿ ನಾನು ಎರಡನೇ ಕೇಸನ್ನು, ಎಸ್ ಜಗನ್ನಾಥ್ ವರ್ಸಸ್ ಭಾರತ್ ಸರ್ಕಾರ ಕರಾವಳಿ ನಿರ್ವಹಣೆ. ಇಲ್ಲಿ ಕರಾವಳಿ ಅಂದರೆ ಕರಾವಳಿ ವಲಯ ನಿರ್ವಹಣೆ ಅಂತ ಕರಿತೀವಿ ನಾವು, ಕೋಸ್ಟಲ್ ಜೋನ್ ಮ್ಯಾನೇಜ್ಮೆಂಟ್ ಅಂತ ಕರಿತೀವಿ. ಈ ಕೋಸ್ಟಲ್ ಜೋನ್ ಮ್ಯಾನೇಜ್ಮೆಂಟ್ ಇದು ಇತ್ತೀಚೆಗೆ ತುಂಬ ಮಹತ್ವಕ್ಕೆ ಬರ್ತಾ ಇದೆ. ಕಾರಣ, ಪೂರ್ವ ಮತ್ತು ಪಶ್ಚಿಮ ಕರಾವಳಿಯಲ್ಲಿ ಈ ಕರಾವಳಿ ವಲಯಗಳಲ್ಲಿ ಸಾಕಷ್ಟು ಪರಿಸರಕ್ಕೆ ಹಾನಿ ಮಾಡುವಂಥ ಕೆಲವೊಂದು ಉದ್ಯಮ ಇರ್ಬೋದು ಅಥವಾ ವ್ಯಾಪಾರ ಇರ್ಬೋದು ಅಥವಾ ಇನ್ನಿತರ ಚಟುವಟಿಕೆಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಸರ್ಕಾರಗಳು ಅನೇಕ ಕ್ರಮಗಳನ್ನು ಕೈಗೊಂಡಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಒಂದು ಪ್ರಕರಣ ಅಂತಂದರೆ ಎಸ್ ಜಗನ್ನಾಥ್ ವರ್ಸಸ್ ಭಾರತ್ ಸರ್ಕಾರ. 1997 ಇದು ಹೊರಬಿದ್ದಿದೆ, ತೀರ್ಪು ಹೊರಬಿದ್ದಿದೆ. ಸೊ ಅದನ್ನು ನಾವು ಕರಾವಳಿ ವಲಯ ನಿರ್ವಹಣೆ ಅಂತ ಇಟ್ಕೊಳ್ಬೋದು, ಕೋಸ್ಟಲ್ ಜೋನ್ ಮ್ಯಾನೇಜ್ಮೆಂಟ್ ಕೇಸ್ ಅಂತ ಇಟ್ಕೊಳ್ಬೋದು. ಇನ್ನು ಮೂರನೇದು ಎಮ್ ಸಿ ಮೆಹ್ತಾ ವರ್ಸಸ್ ಭಾರತ್ ಸರ್ಕಾರ, ದೆಹಲಿ ಕೈಗಾರಿಕಾ ಮಾಲಿನ್ಯ ಅಂತ ಕರಿತೀವಿ. ತಮಗೆಲ್ಲ ಗೊತ್ತಿರ್ಬೋದು, ಭಾಳ ಪ್ರಮುಖವಾದ ತೀರ್ಪು ಇದು. 2001 ಒಂದು ಏನು 2001 ಉಂಟಾದಂಥ ಒಂದು ಪ್ರಮುಖವಾದ ವಿದ್ಯಮಾನ. ದೆಹಲಿಯ ಒಳಗಡೆ, ಅಂದರೆ ದೆಹಲಿ ನಗರದ ಒಳಗಡೆ ಸಾಕಷ್ಟು ಸಂಖ್ಯೆಯ ಈ ಕೈಗಾರಿಕೆಗಳು, ಸಣ್ಣಪುಟ್ಟ ಕೈಗಾರಿಕೆಗಳು ಸಾಕಷ್ಟು ಮಾಲಿನ್ಯವನ್ನು ಉಂಟು ಮಾಡಿದ್ದು ಇತ್ತೀಚೆಗೂ ಅದರ ಒಂದು ಪ್ರಭಾವ ಅಥವಾ ಪರಿಣಾಮ ಕಂಡು ಬರ್ತಾ ಇತ್ತು. ಈ ಕೇಸ್ನಲ್ಲಿ ಎಮ್ ಸಿ ಮೆಹ್ತಾ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಕೇಸ್ನಲ್ಲಿ 1997 ಇದಾಗಿರುವಂಥದ್ದು. ಅಲ್ಲಿ ಸುಪ್ರೀಂ ಕೋರ್ಟು ಏನು ಹೇಳ್ತು, ಎಲ್ಲ ಈ ಎಮ್ ಸಿ ಮೆಹ್ತಾ ಅವರು ಸ್ವತಃ ಅವರು ಲಾಯರ್ ಇದ್ದರು, ಅವರು ಅಡ್ವೊಕೇಟ್ ಇದ್ದರು, ಅವರ ಒಂದು ಪಿಟಿಷನ್ ಮನವಿ ಮೇರೆಗೆ ಏನಾಯಿತು, ಎಲ್ಲ ಕೈಗಾರಿಕಾ ಸ್ಥಳಗಳನ್ನು ಘಟಕಗಳನ್ನು ದೆಹಲಿಯಿಂದ ಹೊರಹಾಕಲು ಕಾರಣವಾಯಿತು. ಇದೊಂದು ಪ್ರಸಿದ್ಧವಾದ ಕೇಸ್ ಅಂತ ಹೇಳ್ಬೋದು. ಸೊ ಹೀಗಾಗಿ 2 ಮತ್ತು 3 ಸರಿಯಾಗೇ ಇದೆ ಅಂತ ಹೇಳ್ಬೋದು. ಇನ್ನು ತರುಣ್ ಸಿಂಗ್ ವರ್ಸಸ್ ಭಾರತ್ ಸರ್ಕಾರ್ ಭೂಪಾಲ್ ಅನಿಲ ದುರಂತ ತಪ್ಪೋದು. ಅದು ತರುಣ್ ಭರತ್ ಸಿಂಗ್ ಅಂತಾಗಬೇಕು, ತರುಣ್ ಭರತ್ ಸಿಂಗ್ ಮತ್ತು ತರುಣ್ ಭರತ್ ಸಂಘ್ ಅಂತಾಗಬೇಕು ಅದು ಆ್ಯಕ್ಚುಲಿ ಇರಲಿ, ಸ್ವಲ್ಪ ತಪ್ಪಾಗಿದೆ. ತರುಣ್ ಭರತ್ ಸಂಘ್ ಮತ್ತು ಭಾರತ್ ಸರ್ಕಾರ್ ಅಂತೇಳಿ ಇಲ್ಲಿ ಈ ಕೇಸ್ನಲ್ಲಿ ಆ್ಯಕ್ಚುಲಿ ಏನು ಮಾಡಿದ್ದಾರೆ ಅಂತಂದರೆ, ಎಲ್ಲ ಅಂಶಗಳಲ್ಲಿ, ಅಂದರೆ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಶಕ್ತಿಯುತವಾದ ಮತ್ತು ಅನುಷ್ಠಾನಕ್ಕೆ ಬರಬಹುದಾದಂತಹ ಒಂದು ವಾಸ್ತವಿಕ ಪರಿಸರ ಕಾನೂನುಗಳನ್ನು ರಚಿಸಬೇಕು ಹೇಳುವಂಥ ಅಂಶವನ್ನು ಈ ಒಂದು ಕೇಸ್ನಲ್ಲಿ ಹೇಳಲಾಗಿದೆ. ತರುಣ್ ಭರತ್ ಸಂಘ್ ಅಂತೇಳಿ, ಸಿಂಗ್ ಅಲ್ಲ ಅದು, ಇನ್ನೊಂದು ಸಲ ಹೇಳ್ತೀನಿ ನೋಡಿ, ತರುಣ್ ಭರತ್ ಸಂಘ್ ಮತ್ತು ಭಾರತ್ ಸರ್ಕಾರ್ ಕೇಸ್ನಲ್ಲಿ, ಪ್ರಕರಣದಲ್ಲಿ. ಸೊ ಹೀಗಾಗಿ ಭೂಪಾಲ್ ಅನಿಲ ದುರಂತ ರಾಂಗು, ಅದಲ್ಲ. ಸೊ ಹೀಗಾಗಿ ನಾವು ಮೇಲ್ನೋಗಳಲ್ಲಿ ಯಾವ ಹೊಂದಾಣಿಕೆ ಸರಿಯಾಗಿದೆ ಅಂತ ಕೇಳಿದ್ದು, ಸೊ 2, 3 ಸರಿಯಾಗಿದೆ, ಮೊದಲನೇದು ತಪ್ಪು ಅಂತೇಳಿ ಹೇಳ್ಬೋದು. ಸೊ ಆನ್ಸರ್ ಈಸ್ ಏನು, ಬಿ ಅಂತೇಳಿ ಇಟ್ಕೊಳ್ಬೋದು. ಮುಂದಿನ ಸಂಚಿಕೆಯೊಂದಿಗೆ ಭೇಟಿಯಾಗ್ತೀನಿ. ಧನ್ಯವಾದಗಳು, ನಮಸ್ಕಾರ.